ಶಿವ ಬಾಬಾ ನಿನ್ನ ನೆನಪಲಿ
ಬಾಳಲು ತಿಹಾಯ ಕ್ರಿಕೆಟ್
ಸ್ತುತಿ ಕದಾಯಿ ಪ್ರಪಂಚವ ತೊರೆದಿಹೆವು ನಾವು ದೂರ ನಿನ್ನ ಸ್ಮೃತಿಯು ಬಾಬಾ ನೀಡುತ್ತಿದೆ ಮನಕ್ಕೆ ಶಾಂತಿ ನಿನ್ನ ಸ್ಮೃತಿಯು ಬಾಬಾ ನೀಡುತ್ತಿದೆ ಮನಕ್ಕೆ ಶಾಂತಿ ಶೀತಲದ ಅಲೆಗಳನ್ನು ಕ್ಷಣ ಕ್ಷಣವೂ ಸನಿಹ ತಂದು ನಿನ್ನ ಸ್ಮೃತಿಯು ಬಾಬಾ Thank you.
ಓಂ ಶಾಂತಿ. ಗುಣಗಳ ಭಂಡಾರ ಭಾವನ ಗುಣಗಾನ ಮಾಡೋಣ. ನೆನಪು ಮಾಡಿ, ನಾನು ಒಂದು ಶುದ್ಧ ಆತ್ಮನಾಗಿದ್ದೇನೆ. ದಿವ್ಯ ಆತ್ಮನಾಗಿದ್ದೇನೆ. ಭ್ರುಕುಟಿಯ ಮಧ್ಯದಲ್ಲಿ ಹೊಳೆಯುತ್ತಿರುವ ದಿವ್ಯ ಪ್ರಕಾಶವಾಗಿದ್ದೇನೆ. ಈ ದೇಹರೂಪಿ ಪ್ರಕೃತಿಗೆ ಮಾಲೀಕನಾಗಿದ್ದೇನೆ. ಭ್ರುಕುಟಿಯ ಸಿಂಹಾಸನದಲ್ಲಿ ಕುಳಿತು ಈ ದೇಹವನ್ನು ನಡೆಸುತ್ತಿದ್ದೇನೆ. ನಾನು ಆತ್ಮ, ಪರಮಾತ್ಮನ ಪ್ರಿಯ ಸಂತಾನನಾಗಿದ್ದೇನೆ. ನಾನು ಬಾಬಾರವರಿಗೆ ಬಹಳ ಪ್ರಿಯವಾದ ಮುದ್ದಾದ ಮಗುವಾಗಿದ್ದೇನೆ. ನನ್ನ ಬಾಬಾ ನನ್ನೊಂದಿಗೆ ಬಹಳ ಪ್ರೀತಿ ಮಾಡುತ್ತಾರೆ. ಭ್ರುಕುಟಿಯ ಸಿಂಹಾಸನದಲ್ಲಿ ಕುಳಿತು ತಮ್ಮ ಈ ಹೊಳೆಯುತ್ತಿರುವ ಸ್ವರೂಪವನ್ನ ಅನುಭವ ಮಾಡಿ, ನಾನು ದಿವ್ಯ ನಕ್ಷತ್ರವಾಗಿದ್ದೇನೆ. ಈಗ ನಾನು ಹೋಗುತ್ತೇನೆ. ಸೂರ್ಯ, ಚಂದ್ರ, ತಾರಾಮಂಡಲದಿಂದ ಅತೀ ದೂರದಲ್ಲಿ ನನ್ನ ಬಾಬಾ ಪರಮ ಪಿತನ ಬಳಿ ಸರ್ವ ಶಕ್ತಿವಂತನ ಬಳಿ ತಲುಪುತ್ತಿದ್ದೇನೆ. ಆ ಧಾಮದಲ್ಲಿ ಅನೇಕ ನಕ್ಷತ್ರಗಳು ಮಿಂಚುತ್ತಿವೆ. ಮಣಿಗಳಂತೆ ಮಿಂಚುತ್ತಿವೆ. ಜ್ಯೋತಿ ಬಿಂದು ಬಾಬಾ ತನ್ನ ಶಕ್ತಿಗಳಿಂದ ತನ್ನ ಪ್ರಕಾಶದಿಂದ ಇಲ್ಲಿಯ ವಾತಾವರಣವನ್ನು ಬಹಳ ಸುಖಮಯ ಮಾಡಿದ್ದಾರೆ. ಬಾಬನ ಶಕ್ತಿಗಳು ಪ್ರಕಾಶ
ಬಹಳ ದೂರ ದೂರದವರೆಗೂ ಹರಡಿದೆ. ನಾನು ಆತ್ಮ, ಬಾಬನ ಸಮೀಪದಲ್ಲಿ ಕುಳಿತಿದ್ದೇನೆ. ಈಗ ಬಾಬನ ಗುಣಗಳ ಮೇಲೆ ವಿಚಾರ ಮಾಡಿ ನನ್ನ ಬಾಬಾ, ನೀವು ಜ್ಞಾನದ ಸಾಗರ ಆಗಿರುವಿರಿ, ಪ್ರೇಮದ ಸಾಗರ, ಆನಂದದ ಸಾಗರ ಆಗಿದ್ದೀರಿ. ಈ ಗುಣಗಳನ್ನು ಇಂದು ಅಂತರಾಳದಿಂದ ಅನುಭವ ಮಾಡಿ ಮಹಾಜ್ಯೋತಿಯ ಬಳಿ ಅನುಭವ ಮಾಡಿ. ಅವರು ಎಷ್ಟು ಸುಂದರ ಇದ್ದಾರೆ, ಅವರಷ್ಟು ಸುಂದರ ಬೇರೆ ಯಾರೂ ಇಲ್ಲ. ಬಾಬಾ ಎಷ್ಟು ಮಧುರವಾಗಿದ್ದೀರಾ, ಬಾಬಾ ನೀವು ಎಷ್ಟು ಮಧುರವಾಗಿದ್ದೀರಾ, ನಿಮ್ಮಷ್ಟು ಮಧುರ ಬೇರ್ಯಾರೂ ಇಲ್ಲ. ನೀವೆಷ್ಟು ಪ್ರಿಯ ಇದ್ದೀರಾ, ನಿಮ್ಮಷ್ಟು ಪ್ರಿಯ ಬೇರೆ ಯಾರೂ ಇಲ್ಲ. ಬಾಬನ ಈ ಒಂದೊಂದು ಮಹಿಮೆಯನ್ನು ಹೃದಯದಿಂದ ಅನುಭವ ಮಾಡಿ ಸ್ವೀಕಾರ ಮಾಡಿ ಬಾಬಾ ನನ್ನವರಾಗಿದ್ದಾರೆ, ಅಧಿಕಾರದಿಂದ ಪ್ರೇಮದಿಂದ ಬಾಬಾರವರನ್ನು ಪ್ರೇಮದ ದಾರದಲ್ಲಿ ಬಂಧಿಸಿಕೊಳ್ಳಿ. ಭಗವಾನುವಾಚವಾಗಿದೆ, ನಾನು ಸ್ನೇಹ ಹಾಗೂ ಪ್ರೇಮದ ದಾರದಲ್ಲಿ ಬಂಧಿತನಾಗುತ್ತೇನೆ. ಇದು ಪರಮಾತ್ಮನ ಮಹಾವಾಕ್ಯ. ಬಾಬನ ಮಹಿಮೆಯನ್ನ ಅಂತರಾಳದಿಂದ ಮಾಡಿ ತಮ್ಮ ಹೃದಯದ ಈ ಮಹಿಮೆಯ ಗೀತೆಯನ್ನ ಕೇಳಿ ಪ್ರತಿ ಶ್ವಾಸದಿಂದಲೂ ಇದೇ ಶಬ್ದ ಬರುತ್ತಿದೆ, ನನ್ನ ಬಾಬಾ, ಮಧುರ ಬಾಬಾ, ಸರ್ವರ ಹೃದಯದ ಆಧಾರ ಬಾಬಾ. ಸ್ವ
ಸ್ವೀಕಾರ ಮಾಡಿ. ಹೃದಯದ ಅಂತರಾಳದಿಂದ ಬಾಬಾರವರನ್ನ ಸ್ವೀಕಾರ ಮಾಡಿ. ಬಾಬಾರವರ ಈ ಸ್ವರೂಪವನ್ನ ನೋಡಿ ಸೂರ್ಯನ ಪ್ರಕಾಶದಂತೆ ಮಹಾಜ್ಯೋತಿಯ ಪ್ರಕಾಶವು ತಮ್ಮಲ್ಲಿ ಪ್ರವೇಶಿಸುತ್ತಿರುವುದನ್ನು ನೋಡಿ ಬಾಬನಿಗೆ ಇನ್ನೂ ಸಮೀಪ ಬರುತ್ತಾ ಚಿಂತನೆ ಮಾಡಿ ನನ್ನ ಬಾಬಾ ಜ್ಞಾನದ ಪ್ರೇಮದ ಭಂಡಾರವಾಗಿದ್ದಾರೆ. ಬಾಬನ ಪ್ರೀತಿಯನ್ನು ಅನುಭವ ಮಾಡಿ ಪವಿತ್ರ ಯೋಗಿ ಆತ್ಮಗಳ ಮೇಲೆ ಸ್ವತಃವಾಗಿ ಪರಮಾತ್ಮನ ಪ್ರೀತಿ ಸುರಿಯುತ್ತದೆ. ಪರಮಾತ್ಮ ಪ್ರೀತಿಯಿಂದ ನನ್ನನ್ನು ಸಹಜ ಯೋಗಿಯನ್ನಾಗಿ ಮಾಡಿದ್ದಾರೆ. ಬಾಬನ ಪ್ರೀತಿಯು ನನಗೆ ಪೂರ್ತಿ ಪ್ರಪಂಚವನ್ನೇ ಮರೆಸಿದೆ. ನನ್ನನ್ನು ಶ್ರಮದಿಂದ ಮುಕ್ತ ಮಾಡಿದೆ. ಅನುಭವ ಮಾಡಿ ಮಳೆಯ ನೀರಿನ ಹಣಿಯಂತೆ ಬಾಬನ ಪ್ರೀತಿಯು ನನ್ನ ಮೇಲೆ ಧಾರಾಕಾರವಾಗಿ ಸುರಿಯುತ್ತಿದೆ. ಬಾಬಾ, ಓ ನನ್ನ ಪ್ರಿಯ ಬಾಬಾ, ನಿಮ್ಮ ಒಂದು ಹಣಿಯ ಪ್ರೀತಿಗಾಗಿ ನಾನು ಬಾಯಾರಿಂದ ಇದ್ದೆ. ನನಗೆ ಈಗ ನೀವು ಪ್ರೀತಿಯ ಸಾಗರವನ್ನೇ ನೀಡುತ್ತಿದ್ದೀರಾ. ನೀವೇ ನನ್ನವರಾಗಿದ್ದೀರಾ. ಸರ್ವ ಶಕ್ತಿಗಳನ್ನು ಸುರಿಮಳೆಯಾಗಿ ಸುರಿಸುತ್ತಿದ್ದೀರಾ. ಇದರಿಂದ ನಾನಾತ್ಮ ಶಕ್ತಿಶಾಲಿಯಾಗುತ್ತಿದ್ದೇನೆ. ಬಾಬಾನೊಂದಿಗೆ ಮಾತನಾಡಿ ಬಾಬಾ, ನಿಮ್ಮ ಪ್ರೀತಿಯೇ ನನ್ನನ್ನು ಸಂಪನ್ನ ಮಾಡಿದೆ.
ನಿಮ್ಮ ಪ್ರೀತಿಯನ್ನ ಪಡೆದು ನಾನು ಆತ್ಮ ಲವಲೀನನಾಗಿದ್ದೇನೆ. ನಾನು ನಿಮ್ಮೊಂದಿಗೆ ಕುಳಿತುಕೊಳ್ಳುತ್ತೇನೆ, ನಿಮ್ಮ ಸ್ಮೃತಿಯಿಂದಲೇ ಪ್ರತಿ ಕಾರ್ಯ ಮಾಡುತ್ತೇನೆ, ನಿಮ್ಮೊಂದಿಗೆ ಸರ್ವ ಸಂಬಂಧಗಳನ್ನು ನಿಭಾಯಿಸುತ್ತೇನೆ. ಬಾಬಾ, ನಾನು ಕೂಡ ನಿಮ್ಮಂತೆಯೇ ಮಾಸ್ಟರ್ ಪ್ರೇಮದ ಸಾಗರ ಆಗುತ್ತಿದ್ದೇನೆ. ಎಲ್ಲ ಆತ್ಮಗಳ ಮೇಲೆ ಪ್ರೇಮದ ಮಳೆಯನ್ನ ಸುರಿಸುತ್ತಿದ್ದೇನೆ. ಯಾರು ಹೇಗೆ ಇರಲಿ, ಅವಗುಣದವರೇ ಇರಲಿ, ಎಲ್ಲರ ಮೇಲೆ ಪ್ರೀತಿಯನ್ನ ಸುರಿಸುತ್ತಿದ್ದೇನೆ. ಎಲ್ಲರ ಪ್ರತಿಯಾಗಿ ಶುಭವನ್ನ ಯೋಚಿಸುವುದು, ಶುಭ ಭಾವನೆಯನ್ನ ಇಡುವುದೇ ಸತ್ಯವಾದ ಪ್ರೀತಿಯಾಗಿದೆ. ಈ ಆತ್ಮಿಕ ಪ್ರೇಮದ ಅನುಭೂತಿಯಲ್ಲಿ ಮುಳುಗಿ ಹೋಗಿ ಮಗ್ನರಾಗಿ ಅವರ ಪ್ರೀತಿಯಲ್ಲಿ ವಿಚಾರ ಮಾಡಿ ಸ್ವಯಂ ಭಗವಂತ ನನಗಾಗಿ ಏನೇನು ಮಾಡಿದ್ದಾರೆ, ಜ್ಞಾನ ಸಾಗರ ಬಾಬಾರವರು ನನಗೆ ಸತ್ಯವಾದ ಜ್ಞಾನವನ್ನ ನೀಡಿ ನನ್ನ ಮನಸ್ಸಿನ ಅಂಧಕಾರವನ್ನ ದೂರ ಮಾಡಿದ್ದಾರೆ. ತನ್ನ ಜ್ಞಾನವನ್ನ ನೀಡಿ, ಶ್ರೀಮತವನ್ನ ನೀಡಿ ನನಗೆ ಎಲ್ಲರ ಜೊತೆ ಸ್ನೇಹದಿಂದ ನಡೆಯುವುದು ಕಲಿಸಿದ್ದಾರೆ. ಎಲ್ಲ ಆತ್ಮಗಳು ತಮ್ಮ ಸಹೋದರರು ಎಂಬ ಜ್ಞಾನ ನೀಡಿದ್ದಾರೆ. ನನ್ನ ಮೂರನೆಯ ನೇತ್ರವನ್ನ ತೆರೆದು ನನ್ನನ್ನು ತ್ರಿಕಾಲದರ್ಶಿ ತ್ರಿನೇತ್ರಿಯನ್ನಾಗಿ ಮಾಡುತ್ತಿದ್ದಾರೆ. ಯಾವುದೇ ಕೂಡ ಪರಿಸ್ಥಿತಿಯಲ್ಲಿ ಆನಂದಿತವಾಗಿ ಇರುವುದನ್ನ ಕಲಿಸುತ್ತಿದ್ದಾರೆ. ಬಾಬನ
ಜ್ಞಾನ ಸಾಗರನ ಪವಿತ್ರ ಕಿರಣಗಳನ್ನ ಅನುಭವ ಮಾಡಿ ಈ ಪವಿತ್ರ ಕಿರಣಗಳು ನನ್ನ ದಿವ್ಯ ಬುದ್ಧಿಯ ಸಂಚಾರ ಮಾಡುತ್ತಾ ಇದೆ. ಇದೇ ಕಿರಣಗಳು ನನ್ನನ್ನು ಆನಂದ ಸಾಗರನ ಸಮೀಪ ತರುತ್ತಿದೆ. ನನ್ನ ಬಾಬಾ ಆನಂದದ ಭಂಡಾರವಾಗಿದ್ದಾರೆ. ನನ್ನ ನಾಲ್ಕು ಕಡೆ ಆನಂದವೇ ಆನಂದ. ಆನಂದದ ಸಾಗರ ನನ್ನ ಜೀವನದ ದುಃಖವನ್ನ ಅಶಾಂತಿಯನ್ನ ಸಮಾಪ್ತಿ ಮಾಡಿದ್ದಾರೆ. ನಾನಾತ್ಮನಿಗೆ ನನ್ನ ನಿಜ ಸಂಸ್ಕಾರವನ್ನು ಸ್ವರೂಪವನ್ನು ಅನುಭವ ಮಾಡಿಸಿದ್ದಾರೆ. ಬಾಬನ ಸಮೀಪ ಈ ಗುಣಗಳ ಚಿಂತನೆ ಮಾಡುತ್ತಾ ಗುಣವಂತರಾಗುತ್ತಾ ಹೋಗಿ ನನ್ನ ಬಾಬಾ ನೀವು ಗುಣಗಳ ಭಂಡಾರವಾಗಿದ್ದೀರಾ. ನನ್ನನ್ನು ಕೂಡ ಗುಣಗಳು ಶಕ್ತಿಗಳಿಂದ ಬಹಳ ಸುಂದರವಾಗಿ ಶೃಂಗಾರ ಮಾಡುತ್ತಿರುವಿರಾ. ಬಾಬನ ಸಮೀಪದಲ್ಲಿ ಈ ಪರಮ ಸುಖದ ಅನುಭೂತಿಯನ್ನ ಮಾಡಿ ಇದೇ ಸುಖವನ್ನು ಅನ್ಯರಿಗೆ ಹಂಚುತ್ತಾ ಹೋಗಿ ಎಲ್ಲರ ಕಲ್ಯಾಣವಾಗಲಿ, ಎಲ್ಲರೂ ಸುಖಿಗಳಾಗಿರಲಿ, ಸರ್ವ ಆತ್ಮಗಳ ಜೀವನದಲ್ಲಿ ಸುಖ ಶಾಂತಿ ಸದಾ ತುಂಬಿರಲಿ. ಹೃದಯದಿಂದ ಬಾಬನ ಮಹಿಮೆಯನ್ನ ಮಾಡುತ್ತಾ ಹೋಗಿ
ಸೇರುವ ನಯನಗಳಲ್ಲಿಯಾಗ